Hello friends, welcome to my channel. Friends, nanige tumba request padta idru Ramya makeup video maadi tumba dina agibide ni makeup video maadi anta. So finally ivattu makeup video maartidini. Nanu yenadu special idanga madana anbitu wait maartide. So ivaga hegu habba bartide Gauri Ganesha habba. So avaga ee tara ready aagbeku aa tara ready aagbeku anta ellarigu irutte. So ivattu nanu ond simple makeup dors kodta idini. So sari ge hege makeup maadkobodu anta. So sari ge antala neevu idana yav dress ge bekaru maadkobodu. So now in jewelry matte hege naavu ella ready aagtivi adru mel depend agutte. So but makeup matra same irutte. Friends, and already toner use maadidini. Toner enakke andre pores ella close maadodike help maadute. So daily kuda neevu toner use maadabodu. So next to nanu ondu moisturizer use martidini. So nanu Purplle use martidini, glow trap moisturizer. Ondu glow barutte adike. Nanagantu moisturizer beke beku yakandre nandu svalpa dry skin adike. Friends, next to nanu primer use martidini. Primer enakke andre nim skin anna even a kaanisodike matte makeup long lasting iradike tumbha help madute. Nanu ondu special primer use martidini, nimge ondu olle price alli sigutte. Yavadappa andre Purplle True Jewel 24K Gold Primer. So tumbha chenagide idu primer, nanagantu personally tumbha ishta yakandre nodi idu packaging eshtu chenagide anta. ಏನಕ್ಕೆ ಇದನ್ನ ಯೂಸ್ ಮಾಡ್ತೀನಿ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಇದರಲ್ಲಿ 24K ಗೋಲ್ಡ್ ಪಾರ್ಟಿಕಲ್ಸ್ ಪ್ರೈಮರ್ ಇದೆ. ಸೊ ವಿತ್ ರಿಯಲ್ 100% ಗೋಲ್ಡ್ ಫ್ಲೇಕ್ಸ್. ಸೊ ಇದಕ್ಕೆ ಒಂದು ಬ್ಯೂಟಿಫುಲ್ ಗೋಲ್ಡನ್ ಗ್ಲೋ ಕೊಡುತ್ತೆ. ಫ್ರೆಂಡ್ಸ್, ಇದಂತು ಪಾರ್ಟಿ ಲುಕ್ಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಗೋಲ್ಡನ್ ಗ್ಲೋ ಕೊಡುತ್ತೆ, ಮತ್ತೆ ನಿಮ್ಗೆ ಯಾರು ಬ್ರೈಟ್ಸ್ ಇದ್ರೆ ಅವ್ರಿಗೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ ಇದು. ಫ್ರೆಂಡ್ಸ್, ಹಾಗೆ ಪ್ಯಾಕೇಜಿಂಗ್ ಕೂಡ ಅಷ್ಟೇ ಸೂಪರ್ ಆಗಿದೆ ನೋಡ್ಬೋದು ನೀವು. ಇಲ್ಲಿ ಗೋಲ್ಡ್ ಒಂದು ಟ್ರಾನ್ಸ್ಪರೆಂಟ್, ನನಗೆ ತುಂಬ ಪರ್ಸ್ನಲಿ ಇಷ್ಟ ಆಯಿತು. ಇದು ಒಂದು ಹೈ ಪರ್ಫಾರ್ಮೆನ್ಸ್ ಪ್ರೈಮರ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಇವಾಗ ನಾನು ಜಸ್ಟ್ ನಾನು ಮಾಯಿಶ್ಚರೈಸರ್ ಅಷ್ಟೇ ಹಚ್ಚಿರೋದು, ನನ್ನ ಸ್ಕಿನ್ ನೀವು ನೋಡ್ಬೋದು. ಬೇರೆ ಏನು ಮೇಕಪ್ಪಿನ ನಾನು ಫೌಂಡೇಶನ್ ಎಲ್ಲ ಹಚ್ಚಿಲ್ಲ. ಸೊ ಇದು ಹೇಗೆ ವರ್ಕ್ ಮಾಡುತ್ತೆ ಅಂತ ನಾನು ಒಂದು ಆಫ್ ಹಾಕಿ ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಇದು ಈ ಥರ ಇದೆ ಪ್ಯಾಕೇಜಿಂಗು. ಫಸ್ಟ್ ಒಂದು ಡ್ರಾಪ್ ತಗೋತೀನಿ ನಾನು. ಓಕೆ, ಇದನ್ನು ನಾನು ಒಂದು ಕಡೆಗೆ ಅಪ್ಲೈ ಮಾಡ್ತೀನಿ. ಫ್ರೆಂಡ್ಸ್, ಅಂದರೆ ಸ್ಕಿನ್ನು ನಮ್ಮದು ಅನ್ಇವನ್ ಆಗಿರುತ್ತಲ್ಲ, ಅದನ್ನು ಈವನ್ ಮಾಡುತ್ತೆ. ಇದನ್ನು ತುಂಬ ಸ್ಮೂತ್ ಆಗಿದೆ, ನಂಗೆ ಅಪ್ಲೈ ಮಾಡಿದಾಗ ತುಂಬ ಇಷ್ಟ ಆಯಿತು. ಇದು ಪೋರ್ಸ್ ಕೂಡ ಕ್ಲೋಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಫ್ರೆಂಡ್ಸ್, ಇದು ನೋಡ್ಬೋದು ನನ್ನ ಸ್ಕಿನ್ ಇವಾಗ ಎಷ್ಟು ಗ್ಲೋ ಬಂದಿದೆ ಅಂತ. ಸ್ಕಿನ್ನು ಕೂಡ ಈವನ್ ಮಾಡಿದೆ ನಂದು. ಸೊ ನಾನು ಸ್ವಲ್ಪ ಡಾರ್ಕ್ ಸ್ಪಾಟ್ಸ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಕ್ಲೋಸ್ ಮಾಡಿದೆ. ಈ ಕಡೆ ನೋಡ್ಬೋದು ನೀವು, ಈ ಕಡೆ ಇನ್ನೂ ಸ್ವಲ್ಪ ಎಲ್ಲ ಹಾಗೆ ಇದೆ. ಫ್ರೆಂಡ್ಸ್, ಇದೊಂದು ಏನಂದರೆ ನಿಮ್ಮ ಸ್ಕಿನ್ಗೆ ಒಂದು ಮ್ಯಾಟ್ ಫಿನಿಶ್ ಕೊಡುತ್ತೆ ನಿಮಗೆ. ಸೊ ನಾನು ಇವಾಗ ಫುಲ್ ಫೇಸ್ ಅಪ್ಲೈ ಮಾಡಿದ್ದೀನಿ. ಸೊ ನನ್ನ ಫೌಂಡೇಶನ್ ಇವಾಗ ಅಪ್ಲೈ ಮಾಡಿದಾಗ ಎಷ್ಟು ಚೆನ್ನಾಗಿ ಕೂರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನೀವು ರೆಗ್ಯುಲರ್ ಆಗಿ ಯಾವ ಫೌಂಡೇಶನ್ ನೀವು ಯೂಸ್ ಮಾಡ್ತಿರ್ತೀರಾ, ನಿಮ್ಮ ಸ್ಕಿನ್ಗೆ ಶೇಡ್ ಯಾವ ಸೂಟ್ ಆಗುತ್ತೆ ಅದನ್ನೇ ಯೂಸ್ ಮಾಡಿ. ಪರ್ಪಲಲ್ಲೂ ನಿಮಗೆ ಅಫೋರ್ಡಬಲ್ ಪ್ರೈಸ್ಗೆ ಒಳ್ಳೊಳ್ಳೆ ಫೌಂಡೇಶನ್ಗಳು ಸಿಗುತ್ತೆ. ಇವಾಗ ಸ್ವಲ್ಪ ಮಿರರ್ ಯೂಸ್ ಮಾಡ್ತೀನಿ. ಫುಲ್ಲು ನಾನು ಇಲ್ಲಿ ನೋಡಿಕೊಂಡು ಅಪ್ಲೈ ಮಾಡ್ಕೊತೀನಿ. ಸೊ ಇದನ್ನ ಬ್ಲೆಂಡ್ ಮಾಡೋಣ. ಈ ಸ್ವಲ್ಪ ಒದ್ದೆ ಮಾಡಿ ಇಟ್ಕೊಂಡಿದ್ದೀನಿ. ಫೌಂಡೇಶನ್ ಚೆನ್ನಾಗಿ ಬ್ಲೆಂಡ್ ಆಗ್ತಿದೆ ಪ್ರೈಮರಿಂದ. ಒಂದು ಒಳ್ಳೆ ಮ್ಯಾಟ್ ಫಿನಿಶ್ ಕೂಡ ಬರ್ತಾ ಇದೆ ನೋಡ್ಬೋದು ನೀವು. ಫ್ರೆಂಡ್ಸ್, ಇವಾಗ ನೋಡಿ, ನಾನು ಎಷ್ಟು ಫಸ್ಟ್ ನೀವು ನೋಡಿದ್ರಿ ಎಷ್ಟು ಇದಿತ್ತು ಅನ್ನಿ ಒಂದು ಸ್ಕಿನ್ನು, ಇವಾಗ ಎಷ್ಟು ಚೆನ್ನಾಗಿ ಕೂತಿದೆ ಮೇಕಪ್ ಎಲ್ಲ ಅಂತ. ಸೊ ಒಂದು ಮ್ಯಾಜಿಕಲ್ ಪ್ರಾಡಕ್ಟ್ ಅಂತಲೇ ಹೇಳ್ತೀನಿ ನನ್ನ ಪ್ರಕಾರ. ಯಾಕೆಂದರೆ ಒಂದು ಗೋಲ್ಡನ್ ಗ್ಲೋ ಕೂಡ ನಿಮಗೆ ಸ್ಕಿನ್ಗೆ ಸಿಗುತ್ತೆ, ಸ್ಕಿನನ್ನು ಈವನ್ ಮಾಡುತ್ತೆ. ಸೊ ನಿಮ್ಮ ಮೇಕಪ್ ಕೂಡ ತುಂಬ ಚೆನ್ನಾಗಿ ಕೂರುತ್ತೆ. ಪ್ರೈಮರು ನನ್ನ ಮೇಕಪ್ ಒಂದು ಗೋಲ್ಡನ್ ಲುಕ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದರಲ್ಲೂ ಇವಾಗ ಮಾನ್ಸೂನ್ ಇದೆ. ಸೊ ಈ ಸೀಸನ್ಗೆ ಪರ್ಫೆಕ್ಟ್ ಪ್ರೈಮರ್ ಇದು. ಇದೊಂದು ಆಯಿಲ್ ಕಂಟ್ರೋಲ್ ಮ್ಯಾಟ್ ಫಿನಿಶ್ ಪ್ರೈಮರ್ ಇದು. ಎಲ್ಲ ಸ್ಕಿನ್ ಟೈಪ್ಸ್ ಅವರು ಆರಾಮಾಗಿ ಯೂಸ್ ಮಾಡ್ಬೋದು. 24K ಗೋಲ್ಡ್ ಪಾರ್ಟಿಕಲ್ಸ್ ಇದೆ. ಸೊ ಆ ಗೋಲ್ಡ್ ಪಾರ್ಟಿಕಲ್ಸ್ ನಿಮಗೆ ಇಲ್ಲಿ ನೋಡಿದಾಗಲೇ ಗೊತ್ತಾಗುತ್ತೆ ಇಲ್ಲಿ ಇದರಲ್ಲಿ. ಸೊ ಒಳಗಡೆ ನಿಮ್ಗೆ ಗೊತ್ತಾಗುತ್ತೆ, ಕೈಯಲ್ಲಿ ಹಾಕೊಂಡಾಗ್ಲೂ ಗೊತ್ತಾಗುತ್ತೆ. ಸೊ ಅದೊಂದು ಎಕ್ಸ್ಟ್ರಾ ಗ್ಲೋ ಕೊಡುತ್ತೆ ನಿಮ್ಮ ಸ್ಕಿನ್ಗೆ. ನೋಡ್ತಾ ಇರ್ಬೋದು ನನ್ನ ಸ್ಕಿನ್ನ ನೀವು, ಒಂದು ಗ್ಲೋ ಎಷ್ಟು ಚೆನ್ನಾಗಿ ಬಂದಿದೆ ಇಲ್ಲಿ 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 ಎಲ್ಲ ಅಂತ. ಒಂದು ಒಳ್ಳೆ ಪೋರ್ ಮಿನಿಮೈಸಿಂಗ್ ಪ್ರೈಮರ್ ಇದು. ಸೊ ನೀವು ಅಂದರೆ ಮೇಕಪ್ ಮಾಡೋದಕ್ಕಿಂತ ಮುಂಚೆ ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಮೇಕಪ್ ಒಂದು ಫ್ಲಾಲೆಸ್ ಆಗಿರೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಪೋರ್ಸ್ ಎಲ್ಲ ಕ್ಲೋಸ್ ಮಾಡಿ. ಹಾಗೆಯೇ ಒಂದು ಒಳ್ಳೆ ಹೈಡ್ರೇಟಿಂಗ್ ಪ್ರೈಮರ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಸ್ಕಿನ್ಗೆ ಮೆಲ್ಟ್ ಆಗಿ ನಿಮಗೊಂದು ಒಳ್ಳೆ ಮಾಯಿಶ್ಚರೈಸೇಷನ್ ಕೊಡುತ್ತೆ.
ಹಾಗೇನೆ ಲಾಂಗ್ ಲಾಸ್ಟಿಂಗು. ಈ ಪ್ರೈಮರ್ ಹಚ್ಕೊಂಡು ನೀವು ಆಮೇಲೆ ಮೇಕಪ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮೇಕಪ್ಪು ತುಂಬ ಟೈಮ್ವರೆಗೆ ಇರುತ್ತೆ. ಸೊ ಎಷ್ಟೊಂದ್ಸರಿ ಫಂಕ್ಷನಲ್ಲಿ ಏನಾಗ್ಬಿಡುತ್ತೆ ಅಂದರೆ ಮೇಕಪ್ ಬೇಗ ಹೋಗೋ ಚಾನ್ಸಸ್ ಇರುತ್ತೆ, ಬಟ್ ಇದನ್ನು ಹಚ್ಕೊಳ್ಳೋದ್ರಿಂದ ತುಂಬ ಟೈಮ್ವರೆಗೆ ಇರುತ್ತೆ. ಏನಂದರೆ ನೀವು ಅಪ್ಲೈ ಮಾಡಬೇಕಾದ್ರೆ ಒಂದು ಕ್ಲೀನ್ ಸ್ಕಿನ್ಗೆ ಅಪ್ಲೈ ಮಾಡಿ, ಹಾಗೆಯೇ ಏನಂದರೆ ಒಂದು 60 seconds ಅಪ್ಲೈ ಮಾಡಿದ್ಮೇಲೆ ನೆಕ್ಸ್ಟು ನೀವು ಫೌಂಡೇಶನು ಅದನ್ನೆಲ್ಲ ಅಪ್ಲೈ ಮಾಡಿ. ಸೊ ಫ್ರೆಂಡ್ಸ್, ನಾನು ಪ್ರಾಡಕ್ಟು ಡೀಟೇಲ್ಸು ಲಿಂಕು ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಸೊ ಬನ್ನಿ ಇವಾಗ ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಣ. ಸೊ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನೇನು ಮಾಡ್ತೀನಿ ಅಂದರೆ ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡ್ತಿದ್ದೀನಿ. ನಿಮಗೆ ನನಗೆ ಆಗಲ್ಲ ತುಂಬ ಡ್ರೈ ಅನಿಸಿದ್ರೆ ಬೇಕಾದ್ರೆ ಈ ಸ್ಟೆಪ್ ಸ್ಕಿಪ್ ಮಾಡ್ಬೋದು, ಬಟ್ ನನಗೆ ಡ್ರೈ ಇದ್ರೂ ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡಿಲ್ಲ ಅಂದರೆ ಆಗಲ್ಲ ನೋಡಿ. ಓಕೆ, ನೆಕ್ಸ್ಟು ಐ ಮೇಕಪ್ಗೆ ಹೋಗೋಣ. ಐ ಮೇಕಪ್ಗೆ ಹೋಗೋದಕ್ಕಿಂತ ಮುಂಚೆ ಐಬ್ರೋ ಫಿಲ್ ಮಾಡಿಬಿಡ್ತೀನಿ. ನನಗೆ ಐಬ್ರೋಸ್ ಯಾವಾಗಲೂ ತುಂಬ ಜಾಸ್ತಿ ಫಿಲ್ ಮಾಡೋಕ್ಕೆ ಇಷ್ಟ ಇಲ್ಲ, ಲೈಟಾಗಿ ಫಿಲ್ ಮಾಡ್ತೀನಿ ನಾನು. ಸೊ ನೆಕ್ಸ್ಟು ಐ ಮೇಕಪ್ಗೆ ಹೋಗೋಣ. ಸೊ ನಾನೇನಂದರೆ ಪಿಂಕ್ ಸ್ಯಾರಿ ಹಾಕ್ಕೊತ ಇದ್ದೀನಿ, ಅದಕ್ಕೆ ಪಿಂಕ್ ಕಲರ್ ಜೊತೆಗೆ ಗೋಲ್ಡ್ ಕಲರ್ ಕಂಬೈನ್ ಮಾಡಿ ನಾನು ಐ ಮೇಕಪ್ ಮಾಡ್ತಿದ್ದೀನಿ. ಸೊ ನನಗೆ ತುಂಬ ಬ್ರಷ್ಗಳನ್ನೆಲ್ಲ ಇಟ್ಕೊಂಡು ಅಪ್ಲೈ ಮಾಡೋದಕ್ಕೊಂದು ಬ್ರಷ್ಷು ಆ ಥರ ಯೂಸ್ ಮಾಡಲ್ಲ ನಾನು. ಸೊ ಒಂದು ಬ್ರಷ್ ಇಟ್ಕೊತಿರ್ತೀನಿ ನಾನು ಎಲ್ಲೇ ಟ್ರಾವೆಲ್ ಮಾಡಬೇಕಾದ್ರೂ, ಸೊ ನಾನು ಯಾವಾಗ ಮೇಕಪ್ ಮಾಡಬೇಕಾದ್ರೂ. ಸೊ ಇದು ಚೆನ್ನಾಗಿ ಬ್ಲೆಂಡ್ ಮಾಡುತ್ತೆ. ಸೊ ನಾನೇನಂದರೆ ಪ್ರೊಫೆಷನಲ್ ಅಲ್ಲ, ನನಗೇನು ಕಲ್ತಿದ್ದೀನಿ ನಾನೇನು ನೋಡ್ಕೊಂಡು ಕಲ್ತ್ಕೊಂಡಿದ್ದೀನಿ ಅದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಇದ್ರ ಜೊತೆಗೆ ನಾನಿವಾಗ ಗೋಲ್ಡ್ ಕಲರ್ ಹಾಕ್ತೀನಿ. ಸೊ ಒಂದು ಒಳ್ಳೆ ಲುಕ್ ಬಂದಿದೆ. ಇವಾಗ ನಾನು ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಐಲೈನರ್ ಯೂಸ್ ಮಾಡ್ತೀನಿ. ಸೊ ನಾನು ಯಾವಾಗಲೂ ಸ್ವಲ್ಪ ತಿಕ್ಕಾಗಿ ಹಾಕೋದು ಐಲೈನರು. ಫಸ್ಟ್ ಏನು ಮಾಡ್ತೀನಿ ಅಂದರೆ ಒಂದು ಲೈನ್ ಎಳ್ಕೊಂಬಿಡ್ತೀನಿ ಈ ಥರ. ಸೊ ಆಮೇಲೆ ಏನು ಮಾಡ್ತೀನಿ ಅಂದರೆ ಮಧ್ಯ ಗ್ಯಾಪ್ ಇರುತ್ತಲ್ಲ ಅದನ್ನು ಫಿಲ್ ಮಾಡ್ಕೋತೀನಿ. ಈ ಥರ ಮಾಡಿಕೊಂಡ್ರೆ ಐಲೈನರ್ ನಮಗೆ ಅಷ್ಟಾಗಿ ಹಾಕೊಳ್ಳೋದಕ್ಕೆ ಬರಲ್ಲ ಅಂದ್ರೂ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಮಾಡ್ತಿದ್ದೀನಿ ಅಂದರೆ ನಾನು ಮಸ್ಕರ ಯೂಸ್ ಮಾಡ್ತಿದ್ದೀನಿ. ಫ್ರೆಂಡ್ಸ್ ಸಾರಿ, ನಾನು ಕಾಜಲ್ ಮರ್ಕೊಂಬಿಟ್ಟಿದ್ದೆ. ಸೊ ಏನಂದರೆ ಕಾಜಲ್ ಯೂಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ನನಗೇನಂದ್ರೆ. ಯಾವಾಗಲೂ ಇದೊಂದು ಪ್ರಾಬ್ಲಮ್ ಇದೆ ನನಗೆ. ಸೊ ಮೇಕಪ್ ಎಲ್ಲ ಮಾಡ್ಕೊತೀನಿ, ಯಾವಾಗಲೂ ಇದನ್ನು ಮರ್ಕೊತೀನಿ, ಯಾಕೆ ಅಂತ ಗೊತ್ತಿಲ್ಲ. ನಾನು ಸ್ವಲ್ಪ ಕಾಂಟೋರ್ ಮಾಡ್ತೀನಿ ಸ್ವಲ್ಪ. ಸೊ ತುಂಬ ಚೆನ್ನಾಗಿದೆ ಇದು ಪ್ಯಾಲೆಟು, ಪರ್ಪಲ್ದೇನೆ. ನಿಮಗೆ ಹೈಲೈಟರು ಸಿಗುತ್ತೆ, ಬ್ಲಷು ಕೂಡ ಸಿಗುತ್ತೆ. ಸೊ ಆಯ್ತು, ಇವಾಗ ನೆಕ್ಸ್ಟು ನಾನು ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ. ಲಿಪ್ಸ್ಟಿಕ್ ಯೂಸ್ ಮಾಡೋದಕ್ಕಿಂತ ಮುಂಚೆ ನಾನು ಲಿಪ್ ಬಾಮ್ ಯೂಸ್ ಮಾಡ್ತೀನಿ, ಯಾಕೆಂದರೆ ನನ್ನ ತುಟಿಗಳು ತುಂಬ ಡ್ರೈ ಇದೆ. ಇದು ಪರ್ಪಲ್ದು ಯೂಸ್ ಮಾಡ್ತಿದ್ದೀನಿ ಲಿಪ್ಸ್ಟಿಕ್ಕು, ಕಲರ್ ನನಗೆ ತುಂಬ ಇಷ್ಟ ಇದು. ಸೊ ನಾನು ಹೋಗಿ ಸ್ಯಾರಿ ಎಲ್ಲ ಹಾಕೊಂಡು ಬರೋದಕ್ಕಿಂತ ಮುಂಚೆ ಹೇರ್ ಸ್ಟೈಲ್ ಮಾಡ್ಕೊಂಬಿಡೋಣ. ಫ್ರೆಂಡ್ಸ್, ಹೇರ್ ಸ್ಟೈಲ್ಗೆ ನಾನಿವತ್ತು ಏನು ಮಾಡೋಣ ಅಂದರೆ ಈ ಥರ ಕ್ರಾಪ್ ತೆಗೆದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ನೋಡೋಣ ಹೇಗೆ ಕಾಣಿಸುತ್ತೆ ಅಂತ. ಈ ಥರ ಒಂದು ಕಟ್ಕೊಂಡ್ಬಿಡ್ತೀನಿ ಪೋನಿ. ಓಕೆ, ಪೋನಿ ಕಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಸೊ ಪೋನಿ ಕಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಈ ಥರ ತೊಗೊತೀನಿ. ಸೊ ನೀವು ಏರ್ ಬನ್ ಈ ಥರದ್ರಲ್ಲಿ ಈಸಿಯಾಗಿ ಹಾಕೋಬೋದು ನೋಡಿ. ಸೊ ನೆಕ್ಸ್ಟ್ ಏನು ಮಾಡಿ ಅಂದರೆ, ನಾನು ಅದನ್ನು ಹಾಕ್ಕೊಂಡಿದ್ದೀನಲ್ಲ ಏರ್ ಬನ್ನು, ಅದಕ್ಕೆ ಕೂದಲನ್ನೆಲ್ಲ ಸ್ಪ್ರೆಡ್ ಮಾಡ್ಕೊತೀನಿ. ಈ ಥರ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಏನು ಮಾಡ್ತೀನಿ ಅಂದರೆ, ಇನ್ನೊಂದು ರಿಬ್ಬನ್ ಇಟ್ಕೊಂಡು ಮತ್ತು ಅದಕ್ಕೆಲ್ಲ ಸೇರಿಸಿ ಹಾಕ್ತೀನಿ. ತುಂಬ ಈಸಿ ಇದು ಏರ್ ಬನ್ ಹಾಕೊಳ್ಳೋದು ಇದರಲ್ಲಿ. ಸೊ ನಂಗೆ ಪರ್ಸ್ನಲಿ ತುಂಬ ಇಷ್ಟ.
ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಆಮೇಲೆ ಸರಿ ಮಾಡ್ಕೋಬೋದು, ಅದೇನು ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ. ಸೊ ನೆಕ್ಸ್ಟು ನಾನು ಕೆಳಗಡೆ ಒಂದು ಈ ಥರ ಹಾಕ್ಕೊತೀನಿ ಪಿನ್, ನೀಟಾಗಿ ಕೂರುತ್ತೆ. ಓಕೆ, ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಫ್ರೆಂಡ್ಸ್, ಏನಂದರೆ ನನ್ನ ಪ್ರಾಬ್ಲಮ್ಮು ಪುಡಿ ಕೂದಲುಗಳೇನಿದೆ ಸ್ವಲ್ಪ ಜಾಸ್ತಿ, ಅದಕ್ಕೆ ಸ್ವಲ್ಪ ನಂದು ಲೇಯರ್ ಕಟ್ಟಾಗಿರೋದ್ರಿಂದ ಆ ಕಡೆ ಈ ಕಡೆ ಬಿಟ್ಕೊಳುತ್ತೆ. ಈ ಥರ ನಿಮಗೆ ನೋಡಿ ಯು ಶೇಪ್ದು ಬರುತ್ತೆ, ಸಿಗುತ್ತೆ ನಿಮ್ಗೆ ಎಲ್ಲ ಕಡೆ. ಅದನ್ನ ಇಟ್ಕೊಂಡು ಸ್ವಲ್ಪ ನಾನು ಫಿಕ್ಸ್ ಮಾಡ್ಕೊತೀನಿ. ನಾನು ಏನೇ ಹೇಳೋದಂದರೆ, ನಮ್ಗೆ ಏನೇ ಬರಲಿ ಬರದೇ ಹೋಗಲಿ ಕಾನ್ಫಿಡೆಂಟ್ ಆಗಿರಬೇಕು. ನಾವು ಮಾಡ್ಕೊತೀವಿ ಅಂತ ಕಾನ್ಫಿಡೆಂಟಾಗಿ ಇದ್ದುಬಿಟ್ರೆ ಯಾವುದು ಬೇಕಾದ್ರೂ ಆಗುತ್ತೆ. ಸೊ ನಾನು ಇವಾಗ ಇದನ್ನು ತೊಗೊಂಡು ನೆಕ್ಸ್ಟ್ ನಾನು ಈ ಥರ ಒಂದು ಸ್ಟೋನ್ದಿದೆ ಅದನ್ನು ಮಧ್ಯ ಹಾಕ್ಕೊತೀನಿ, ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನೋಡ್ಬೋದು, ಗೊತ್ತಿಲ್ಲ ನನಗೆ. ಸೊ ನಾನು ಜುವೆಲ್ರೀಸು ಸ್ಯಾರಿ ಎಲ್ಲ ಹಾಕ್ಕೊಂಡು ಮೇಕಪ್ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡ್ಬೋದು ನೀವು, ನಾನು ರೆಡಿಯಾಗಿ ಬಂದಿದ್ದೀನಿ, ಸ್ಯಾರಿ ಜುವೆಲ್ರೀಸು ಎಲ್ಲ ಹಾಕ್ಕೊಂಡು ಒಂಥರ ಚೆನ್ನಾಗಿ ಅನ್ನಿಸ್ತಿದೆ ನನಗೆ. ಈ ಥರ ರೆಡಿಯಾಗೋದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಸೊ ಹಬ್ಬಕ್ಕೆ ನೀವು ಈ ಥರ ರೆಡಿಯಾಗಿ ಟ್ರೈ ಮಾಡ್ಬೋದು, ಒಂದು ಒಳ್ಳೆ ಸೀರೆ ಉಟ್ಕೊಂಡು ಜುವೆಲ್ರೀಸ್ ಎಲ್ಲ ಹಾಕ್ಕೊಂಡು ಸೊ ಚೆನ್ನಾಗಿ ಕಾಣಿಸ್ಬೋದು, ಹಾಗೆ ಈ ರೀತಿ ಮೇಕಪ್ ಕೂಡ ಮಾಡ್ಕೋಬೋದು. ಒಂದು ಒಳ್ಳೆ ಪ್ರೈಮರು ನನ್ನ ಪ್ರಕಾರ ಮೇಕಪ್ ತುಂಬ ಚೆನ್ನಾಗಿ ಬಂದಿದೆ. ತುಂಬ ನನಗೆ ಏನನ್ನಿಸ್ತಿದೆ ಅಂದರೆ ಗ್ಲೋ ಬಂದಿದೆ ಅನಿಸುತ್ತೆ ಮೇಕಪ್ಪು, ನೋಡ್ಬೋದು ನೀವು. ಸೊ ಟ್ರೈ ಮಾಡಿ, ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ವಿಡಿಯೋ ಎಂಡ್ ಮಾಡೋದಕ್ಕಿಂತ ಮುಂಚೆ ನಾನು ಫೈನಲ್ ಲುಕ್ ಕೂಡ ಫುಲ್ ತೋರಿಸ್ತೀನಿ, ನೀವು ನೋಡ್ಬೋದು. ಹಾಗೆ ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.